ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಕೆಎಲ್ ರಾಹುಲ್ ಬ್ಯಾಟಿಂಗ್ ಬಗ್ಗೆ ರೋಹಿತ್ ಶರ್ಮಾ ಮಾತಾಡಿದ್ದಾರೆ. ಯಾಕಪ್ಪ ರೋಹಿತ್ ಶರ್ಮಾ ಮಾತಾಡಿದ್ರು ಅಂದರೆ, ನಿನ್ನೆ ಮ್ಯಾನ್ ಆಫ್ ದ ಮ್ಯಾಚ್ ಯಾರು ನಮ್ಮ ಟೀಮ್ ಇಂಡಿಯಾ ಕಡೆಗೆ ನೋಡಿದ್ರೆ ರೋಹಿತ್ ಶರ್ಮಾಗೆ ನಿನ್ನೆ ಮ್ಯಾನ್ ಆಫ್ ದ ಮ್ಯಾಚ್ ಕೊಟ್ಟರು. ಒಳ್ಳೆ ಇನ್ನಿಂಗ್ಸ್ ಆಡಿದ್ರು. ರೋಹಿತ್ ಶರ್ಮಾ ಮತ್ತು ಕೆಎಲ್ ರಾಹುಲ್ 140 ರನ್ ಪಾರ್ಟ್ನರ್ಶಿಪ್ನ ಕೊಟ್ಟರು. ಇದು ಒಂಥರ ರೆಕಾರ್ಡ್ ಪಾರ್ಟ್ನರ್ಶಿಪ್ಪು. ನಿನ್ನೆ ಟೀಮ್ ಇಂಡಿಯಾ ಟೋಟಲಲ್ಲೂ ಕೂಡ ಒಂದು ಹೈಯೆಸ್ಟ್ ಟೋಟಲ್ನ ಸೆಟ್ ಮಾಡಿದ್ರು. ಪಾರ್ಟ್ನರ್ಶಿಪ್ಪಲ್ಲೂ ಕೂಡ ಹೈಯೆಸ್ಟ್ ಪಾರ್ಟ್ನರ್ಶಿಪ್ನ ಸೆಟ್ ಮಾಡಿದರೆ ರೋಹಿತ್ ಶರ್ಮಾ ಮತ್ತು ಕೆಎಲ್ ರಾಹುಲ್. ಅದು ಓಪನಿಂಗ್ ಪಾರ್ಟ್ನರ್ಶಿಪ್ಪು. ಇದೆಲ್ಲ ನೋಡಿದಂಥ ರೋಹಿತ್ ಶರ್ಮಾ ಮ್ಯಾನ್ ಆಫ್ ದ ಮ್ಯಾಚ್ ಟೈಮಲ್ಲಿ ಕೆಎಲ್ ರಾಹುಲ್ ಬಗ್ಗೆ ಕೂಡ ಮಾತಾಡಿದರೆ, ಇವತ್ತು ಪಿಚ್ಚು ಸಕ್ಕದಾಗಿತ್ತು, ನಾನು ಮತ್ತು ಕೆಎಲ್ ರಾಹುಲ್ ಸಕ್ಕದಾಗಿ ಬ್ಯಾಟಿಂಗ್ ಆಡಿದ್ರಿ, ಕೆಎಲ್ ರಾಹುಲ್ ಅವರ ಶಾರ್ಟ್ ಸೆಲೆಕ್ಷನ್ ಸಕ್ಕದಾಗಿತ್ತು, ನಾನು ಸ್ಟ್ರಗಲ್ ಮಾಡುವ ಟೈಮಲ್ಲಿ ಕೆಎಲ್ ರಾಹುಲ್ ಅವರು ಸಕ್ಕದಾಗಿ ಬ್ಯಾಟಿಂಗ್ ಆಡಿದ್ರು. ಒಳ್ಳೆ ಬ್ಯಾಟ್ಸ್ಮನ್ ಅವರು, ಮುಂದೆ ನಮ್ಮ ಟೀಮ್ ಇಂಡಿಯಾದ ಫ್ಯೂಚರ್ ಓಪನಿಂಗ್ ಆಗ್ತಾರೆ. ಯಾಕಪ್ಪ ಅಂದರೆ, ನಾನು ಕೆಲವು ವರ್ಷ ಮಾತ್ರ ಆಡೋಕ್ಕಾಗೋದು, ನಾನು ಮತ್ತು ನಮ್ಮ ವಿರಾಟ್ ಕೊಹ್ಲಿ ಕೆಲವು ವರ್ಷ ಆಟಾಡ್ಬೋದು ಅಷ್ಟೇ. ವಿರಾಟ್ ಕೊಹ್ಲಿ ಇದೀಗ ಕ್ಯಾಪ್ಟನ್ಸಿ ಬೇರೆ ಬಿಡ್ತಾ ಇದ್ದಾರೆ, ಕೆಎಲ್ ರಾಹುಲ್ ಒಳ್ಳೆ ಒಂದು ಕ್ಯಾಪ್ಟನ್ಸಿ ಆಪ್ಷನ್ನು. ಬ್ಯಾಟಿಂಗ್ ಸಕ್ಕದಾಗ ಆಡಿದ್ರು, ನಿನ್ನೆ 60+ ರನ್ಸ್ನ ಕೂಡ ಕಳೆ ಹಾಕಿದ್ರು. ನಾನು ಔಟ್ ಆದಮೇಲೆ ಕೆಎಲ್ ರಾಹುಲ್ ಮ್ಯಾಚ್ನ ಎಂಡ್ ಮಾಡಬೇಕಾಗಿತ್ತು, ಆದರೆ ನಮ್ಮ ತಂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. ರಿಷಭ್ ಪಂತ್ ಮತ್ತು ಹಾರ್ದಿಕ್ ಪಾಂಡ್ಯ ಚೆನ್ನಾಗಿ ಆಡಿದ್ರು, ಕೆಎಲ್ ರಾಹುಲ್ ಕೂಡ ಸಕ್ಕದಾಗ ಆಡಿದ್ರು. ಕೆಎಲ್ ರಾಹುಲ್ ಬಗ್ಗೆ ನೋಡಿದ್ರಲ್ಲ ಗಾಯಿಸ, ಕೇಳಿದ್ರಲ್ಲ ಏನು ಮಾತಾಡಿದ್ರು ನಮ್ಮ ರೋಹಿತ್ ಶರ್ಮಾ ಅಂತ. ಇದಕ್ಕಿನ್ನೇ ಇನ್ನೇನು ಬೇಕಪ್ಪ ಪಾಸಿಟಿವ್ ವೈಬ್ಸ್. ನಿನ್ನೆ ವಿರಾಟ್ ಕೊಹ್ಲಿ ಹೆಲ್ಮೆಟ್ ಹಾಕ್ಕೊಂಡು ಪೂರಾ ಮ್ಯಾಚ್ ಕಂಪ್ಲೀಟಾಗಿ ನೋಡಿದರೆ, ಅದು ಕೂಡ ಒಂದು ದಾಖಲೆ ಆಯಿತು. ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ಗೆಳೆಯರೆ, ಈ ಕೂಡಲೇ ಜಾಯ್ನ್ ಆಗ್ತಾ ಬನ್ನಿ. ಟೆಲಿಗ್ರಾಮಲ್ಲೂ ಕೂಡ ನಿಮಗೆ ಅಪ್ಡೇಟ್ ಸಿಗ್ತಾನೆ ಇರುತ್ತೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಥರ ಸಪೋರ್ಟ್ ಮಾಡಿ.